ದೇವತೆ, ಹೃದಯದ ದೇವತೆ. ಹಾಗಾದರೆ ಆ ನಿನ್ನ ಹೃದಯ ದೇವತೆ ಬರದಿರಲು ಕಾರಣ ಓಹೋ ಬೇರೊಬ್ಬನ ಹೃದಯದಲ್ಲಿ ಗೂಡು ಕಟ್ಟಲು ಹೋಗಿರಬೇಕಲ್ಲವೇ? ನಿನ್ನ ಒಲಸು ಬಾಯಿಂದ ಒಳ್ಳೆ ಮಾತುಗಳೇ ಬರಲಾರವು. ನನ್ನ ಪ್ರೇಮ ಅಂತಹ ಗುಂಪಿಗೆ ಸೇರುವ ಹೆಣ್ಣಲ್ಲ ಕಣೋ. ಓಹೋ ಪತಿವ್ರತೆ. ಪತಿವ್ರತೆ ಅಂತ ಯಾರನ್ನು ಕರೀತಾರೆ ಗೊತ್ತೇನು ನಿನಗೆ? ಪತಿಯನ್ನೇ ಪರದೈವ ಅಂತ ತಿಳಿದು ಅವನ ಜೊತೆ ಮಾತ್ರ ಸಂಸಾರ ನಡೆಸಬೇಕು ಅಂತವರನ್ನ ಪತಿವ್ರತೆ ಅಂತಾರೆ. ಕಂಡವರ ಜೊತೆ ಮಲಗೋಳನ್ನ ಆದ್ರೆ ಗಿದ್ದಿ ಅಂತಾರೆ ಕಣ. ನಾಲ್ಗೆ ಅರಿಬಿಡ್ತಾ ಇದೆಯಾ? ನಿಮ್ಮಂತ ಪುಟ್ಟ ಚಂಡರಿರುವುದರಿಂದಲೇ ಅತ್ಯಾಚಾರಗಳು ಹೆಚ್ಚಾಗುತ್ತಿದ್ದಾವೆ. ಲೇ ಕುನ್ನಿ, ಇನ್ನೊಮ್ಮೆ ಉಚ್ಚರಿಸದಿರು ಚಂಡ ಎಂಬ ಶಬ್ದವನ್ನು. ಅರಕ್ಷಣ ಅಪ್ಪಿ ಮುದ್ದಾಡಿ ಚಟ ತೀರಿದ ಮೇಲೆ ಚಟ್ಟ ಕಟ್ಟುವ ಈ ಚೆಲುವ ತಿನ್ನಿಗನಿಗೆ ಚಂಡ ಎಂದು ಸಂಬೋಧಿಸುವೆಯ? ನರಸತ್ತು ನಾಮರ್ತನ ಮಗನೇ. ಈ ನಿನ್ನ ಚಕ್ರಯು ಒಂದು ಸೇರಿದ ಕಿಡಿಯಿಂದ ಈಗ ನೀನು ನನ್ನ ಕೆಣಕಿರುವುದು ಬರೀ ಹಾವಲ್ಲ, ನಾಗರ ಹಾವು. ಇದು ಎತ್ತಿ ವಿಷಕಾರಲೆ ಬಿಡುವುದಿಲ್ಲ. ಸುಮ್ಮನೆ ಮಾತಿಗೆ ಮಾತು ಬೆಳೆಸದಿರು ಮರುಳೆ. ನೀನು ಎಷ್ಟು ಕೇಳಿದರೂ ಕೊಡುತ್ತೇನೆ ಹಣ. ಬಿಟ್ಟು ಬಿಡು ಪ್ರೇಮ ಎಂಬ ಹೆಣ್ಣನ್ನ. ಇಲ್ಲವಾದರೆ ತೋರಿಸುವೆ ಈ ಅಗ್ನಿಯ ಹಣದಿಂದ ಎಲ್ಲವನ್ನೂ ಪಡೆಯುತ್ತೇನೆ ಎನ್ನುವುದು ನಿನ್ನ ಭ್ರಮೆ. ನಿನ್ನ ಹಣ ನನ್ನ ತುಳಕ್ಕೆ ಸಮಾನ ಕಣೋ. ಪ್ರೀತಿಗಾಗಿ ಪ್ರಾಣ ತ್ಯಾಗ ಮಾಡಿದ ಲೈಲಾ ಮಜ್ನು, ರೋಮಿಯೋ ಜೂಲಿಯಟ್ ಇವರು ಪ್ರೀತಿಗೆ ಪ್ರಾಣ ತ್ಯಾಗ ಮಾಡಿದ ಹೊರತು ಹಣಕ್ಕಲ್ಲ. ಪ್ರೀತಿಗಾಗಿ ಪ್ರೀತಿಸೋರು 100ಕ್ಕೆ ಒಬ್ಬರು ಮಾತ್ರ. ಆದರೆ ಹಣಕ್ಕಾಗಿ ಪ್ರೀತಿಸೋರು 100ಕ್ಕೆ 100. ಇಲ್ಲಿ ಹಣಕ್ಕೆ ಮಾತ್ರ ಬೆಲೆ. ಹಣ ಒಂದಿದ್ರೆ ಏನ್ ಬೇಕಾದ್ರೂ ಪಡಿಬಹುದು ಅನ್ನುವ ಕಲಿಗಾಲ ಕಡೆಯಿದ. ಹೋಗಲೇ ಮಂಗೆ, ನಿನ್ನಲ್ಲಿರಬಹುದು ನೋಟಿನ ಕಂತೆ. ಬಡ ಜನರ ತಲೆ ಒಡೆದು ಸಂಪಾದಿಸಿದ ಹಣ ಇದೆ ಎಂದು ಪಕ್ಕದಿಂದ ಮೆರೆಯುತ್ತಿರುವೆಯಾ? ನೀ ಕಟ್ಟಿದ ದುಷ್ಟ ಸಾಮ್ರಾಜ್ಯವನ್ನು ನಾಶಪಡಿಸುವ ವೀರ ಇವರ ಕಣೋ. ಹರಿ, ಈ ಮುಖದಲ್ಲಿ ಬೇಸರ ಕಾಣ್ತಾ ಇದೆಯಲ್ಲ, ಈ ಚಂದನದ ಗೊಂಬೆಯನ್ನು ದೃಷ್ಟಿ ಲೇಪನಕ್ಕಾಗಿ ನನ್ನ ಮನಸ್ಸಿನ ಭಾವನೆಗಳು ನಗುತ್ತಾ ಬಂದ ನನ್ನ ಮುಖ ನಿನಗಾಗಿ ಕಾದು ತಪ್ಪೆ ಮರೆಯೋಯ್ತು ಅಷ್ಟೇ. ಹೌದಾ? ಹಾಗಾದ್ರೆ ನಾನು ಈಗ ಬಂದಿದ್ದೀನಲ್ಲ, ಈಗಾದ್ರೂ ನಗ್ಬೋದಲ್ಲ. ಪ್ರೇಮ, ಇನ್ನು ಎಷ್ಟು ದಿನ ಹೀಗೆ ನಾವು ಭಯದಲ್ಲಿ ಪ್ರೀತಿ ಮಾಡುವುದು ಹೇಳು? ಆದಷ್ಟು ಬೇಗ ನಾವಿಬ್ಬರು ಸತಿಪತಿಗಳಾಗಿ ಸುಖ ಸಂಸಾರ ನಡೆಸಬೇಕು. ನೋಡಿ, ಈ ವಿಚಾರವನ್ನು ಕೇಳಬೇಕಾಗಿರೋಳು ನಾನು. ಹೀಗಿರ್ಬೇಕಾದ್ರೆ ನೀವೇ ಮದುವೆ ಮಾಡ್ಕೊಳ್ಳೋದಕ್ಕೆ ಇಷ್ಟೊಂದು ಕಾತುರದಿಂದ ಇದ್ದೀರಲ್ಲ. ನಾವಿಬ್ರು ಸಂಸಾರವನ್ನು ಪ್ರಾರಂಭ ಮಾಡಿದ್ದೆ ಆದರೆ ಮುಂದೊಂದು ದಿನ ಇಷ್ಟೊಂದು ಸಂತೋಷವಾಗಿರೋದಕ್ಕೆ ಸಾಧ್ಯನೇ ಇಲ್ಲ ಗೊತ್ತಾ? ಹುಚ್ಚಿ, ನಿನ್ನ ಕಲ್ಪನೆ ತಪ್ಪು. ಪ್ರೇಮ, ಮದುವೆಯಾದ ನಂತರ ಸುಖ ಸಂತೋಷದಿಂದ ಇರುವ ಸಂಸಾರಗಳೆಷ್ಟಿಲ್ಲ ಹೇಳು? ಪ್ರೇಮ, ಸಂಸಾರ ಎನ್ನುವುದು ಮನಸ್ಸಿನ ಭಾವನೆಗಳಲ್ಲಿರುತ್ತದೆ ಹೊರತು ಪ್ರೀತಿಸುವ ಹೃದಯಕ್ಕಲ್ಲ. ಪ್ರೇಮ, ನಮ್ಮಿಬ್ಬರ ಮಧ್ಯೆ ಯಾವುದಾದರೂ ಸುನಾಮಿ ಬೀಸಿ ದೂರ ಮಾಡಿದರೆ ನಿನ್ನನ್ನು ಬಿಟ್ಟು ಜೀವಿಸುವ ಶಕ್ತಿ ನನಗಿಲ್ಲ ಪ್ರೇಮ. ಹರೀಶ್, ನನಗೂ ಅಷ್ಟೇ.
ಈ ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ರೆ ಕೇಳ್ತಾನೆ ಇರಬೇಕು ಅನ್ಸುತ್ತೆ. ನಾನು ನಿಮ್ಮನ್ನ ಪ್ರೀತಿ ಮಾಡಿದ್ದು ನಿಮ್ಮ ಕೈ ಬಿಡೋದಕ್ಕಲ್ಲ, ಕೈ ಹಿಡಿದು ನಡೆಸೋದಕ್ಕೋಸ್ಕರ. ನೀವು ಯಾವತ್ತೂ ಕೂಡ ಈ ರೀತಿ ಮಾತನ್ನ ಮಾತಾಡಬೇಡಿ. ಪ್ರೇಮ, ಇವತ್ತೇ ನಿಮ್ಮ ಅಣ್ಣನ ಹತ್ತಿರಕ್ಕೆ ಹೋಗಿ ನಮ್ಮ ಮದುವೆ ವಿಷಯ ಮಾತನಾಡಿ ಬರುತ್ತೇನೆ. ಈ ನನ್ನ ದಂತದ ಗೊಂಬೆಯನ್ನು ಆದಷ್ಟು ಬೇಗ ಗುರು ಹಿರಿಯರ ಒಪ್ಪಿಗೆ ಪಡೆದು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟುವೆ ಚಿನ್ನ. ಈಗ ನೀ ಹಾಡಿದರೆ ಇನ್ನೂ ಚೆನ್ನ. ಬನ್ನಿ, ನಿಮ್ಮ ಹಾಕಿ. Thank you.